ಮ್ಯಾಥ್ಸ್ ಟು ಪ್ರಿಪೇರ್ ಆಗ್ತಾ ಇದ್ರೆ ನಾನು ಕೆಲವೊಂದು ಟಿಪ್ಸ್ ಕೊಡ್ತೇನೆ. ಅದರಿಂದ ಈಸಿಯಾಗಿ ನಾವು 50-60 ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು. ಮಾಡ್ಯೂಲ್ 1 ಲೀನಿಯರ್ ಆಲ್ಜಿಬ್ರಾ, ಅಲ್ಲಿ ರ್ಯಾಂಕ್ ಆಫ್ ಎ ಮ್ಯಾಟ್ರಿಕ್ಸ್ ಮತ್ತು ಗಾಸ್ ಎಲಿಮಿನೇಷನ್ ಮೆಥಡ್ ಗ್ಯಾರಂಟಿ ಕ್ವೆಶ್ಚನ್ನು, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆಮೇಲೆ ಫೈಂಡಿಂಗ್ ಇನ್ವರ್ಸ್ ಆಫ್ ಎ ಮ್ಯಾಟ್ರಿಕ್ಸ್ ಯೂಸಿಂಗ್ ಕ್ಯಾಲಿ ಹ್ಯಾಮಿಲ್ಟನ್ ಥಿಯರಮ್, ಇದು ಮೂರು ಟಾಪಿಕ್ ಕಲ್ತ್ಕೊಂಡ್ರೆ ಒಂದು ಕಂಪ್ಲೀಟ್ ಕ್ವೆಶ್ಚನ್ ಆನ್ಸರ್ ಮಾಡ್ಬೋದು. 20/20 ಸ್ಕೋರ್ ಮಾಡೋದಕ್ಕೆ ಈಸಿಗಿದೆ ಈ ಮ್ಯಾಥ್ ಈ ಮಾಡ್ಯೂಲು. ಸೊ ವಿತ್ ಸ್ಮಾಲ್ ಮಿಸ್ಟೇಕ್ಸ್ ಯು ಕ್ಯಾನ್ ಈಸಿಲಿ ಸ್ಕೋರ್ 15-18 ಮಾರ್ಕ್ಸ್ ಆನ್ ದಿಸ್ ಮಾಡ್ಯೂಲ್. ಮಾಡ್ಯೂಲ್ 2 ಡಿಫ್ರೆನ್ಷಿಯಲ್ ಈಕ್ವೇಷನ್ಸ್. ಡಿಫ್ರೆನ್ಷಿಯಲ್ ಈಕ್ವೇಷನ್ಸು ನಿಮಗೆ ಸ್ವಲ್ಪ ಕಷ್ಟ ಅನಿಸಿದ್ರೆ ಅಟ್ಲೀಸ್ಟ್ ಫೈಂಡಿಂಗ್ ದ ಕಾಂಪ್ಲಿಮೆಂಟ್ರಿ ಫಂಕ್ಷನ್ ಪಾರ್ಟ್ ಆಫ್ ದ ಪ್ರಾಬ್ಲಮ್ ಯು ಕ್ಯಾನ್ ಈಸಿಲಿ ಸಾಲ್ವ್. ಪ್ರತಿಯೊಂದು ಕ್ವೆಶ್ಚನಲ್ಲೂ ಕಾಂಪ್ಲಿಮೆಂಟ್ರಿ ಫಂಕ್ಷನ್ ಕಂಡುಹಿಡಿಬೇಕಾಗತ್ತೆ. ಸೊ ಫೈಂಡ್ ದ ರೈಟ್ ದ ಆಕ್ಸಿಲರಿ ಈಕ್ವೇಷನ್ ಆ್ಯಂಡ್ ಫೈಂಡ್ ದ ಕಾಂಪ್ಲಿಮೆಂಟ್ರಿ ಫಂಕ್ಷನ್, ಯು ಗೆಟ್ ಸಮ್ ಮಾರ್ಕ್ಸ್ ಫಾರ್ ದ್ಯಾಟ್. ಆ್ಯಂಡ್ ದೆನ್ ಕಾನ್ಸಂಟ್ರೇಟ್ ಆನ್ ವೇರಿಯೇಷನ್ ಆಫ್ ಪ್ಯಾರಾಮೀಟರ್ ಆ್ಯಂಡ್ ಅನ್ಡಿಟರ್ಮೈನ್ಡ್ ಕೋಎಫಿಷಿಯೆಂಟ್ಸ್. ಅದೆರಡರಲ್ಲಿ ವೇರಿಯೇಷನ್ ಆಫ್ ಪ್ಯಾರಾಮೀಟರ್ ನಿಮಗೆ ಫಾರ್ಮುಲಾ ಬೇಸ್ಡ್ ಇರೋದ್ರಿಂದ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಆ್ಯಂಡ್ ಟ್ರೈ ಟು ವರ್ಕ್ ಆನ್ ಅನ್ಡಿಟರ್ಮೈನ್ಡ್ ಕೋಎಫಿಷಿಯೆಂಟ್ಸ್. ಸೊ ವಿತ್ ಸಾಲ್ವಿಂಗ್ ದಿಸ್ ಯು ಕ್ಯಾನ್ ಸ್ಕೋರ್ ಅಪ್ ಟು 10 ಮಾರ್ಕ್ಸ್ ಇನ್ ದಿಸ್ ಮಾಡ್ಯೂಲ್. ಮಾಡ್ಯೂಲ್ 3 ಲ್ಯಾಪ್ಲಾಸ್ ಟ್ರಾನ್ಸ್ಫಾರ್ಮೇಷನ್ನು. ಫಸ್ಟ್ ಸ್ಟ್ಯಾಂಡರ್ಡ್ ಟೈಪ್ಸ್ ಬೇಸ್ಡ್ ಪ್ರಾಬ್ಲಮ್ಸ್ ಇರುತ್ತೆ, ಅದು ಟ್ರೈ ಮಾಡಿ. ಇಲ್ಲ ಆದರೆ ಯೂನಿಟ್ ಸ್ಟೆಪ್ ಫಂಕ್ಷನ್ ಮತ್ತು ಪೀರಿಯೋಡಿಕ್ ಫಂಕ್ಷನ್ ಸಾಲ್ವ್ ಮಾಡೋದಕ್ಕೆ ಚೆನ್ನಾಗಿ ಕಲ್ತ್ಕೊಳ್ಳಿ. ಇದು ಗ್ಯಾರಂಟಿ ಕ್ವೆಶ್ಚನ್ ಇರೋದ್ರಿಂದ ಈಸಿಯಾಗಿ ಅದರಲ್ಲಿ 6/6 ಸ್ಕೋರ್ ಮಾಡ್ಬೋದು. ಸೊ ಇದರಲ್ಲಿ ನೀವು ವಿತ್ ಸ್ಮಾಲ್ ಮಿಸ್ಟೇಕ್ ಆರಾಮಾಗಿ 6-10 ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು. ಮಾಡ್ಯೂಲ್ 4 ಇನ್ವರ್ಸ್ ಲ್ಯಾಪ್ಲಾಸ್ ಟ್ರಾನ್ಸ್ಫಾರ್ಮೇಷನ್ನು. ಫಸ್ಟ್ 2 ಟಾಪಿಕ್ಸ್ ಹೈಲೈಟ್ ಮಾಡಿರೋದನ್ನ ನೀವು ಕ್ಲೀನಾಗಿ ಕಲ್ತ್ಕೊಂಡ್ರೆ ಈಸಿಯಾಗಿ 10 ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು. ಫಸ್ಟ್ ಟಾಪಿಕ್ ಗ್ಯಾರಂಟಿಡ್ ಕ್ವೆಶನ್ ಇದೆ, ಸಾಲ್ವಿಂಗ್ ಎ ಡಿಫ್ರೆನ್ಷಿಯಲ್ ಈಕ್ವೇಷನ್ನು. ಅದನ್ನು ಸಾಲ್ವ್ ಮಾಡಬೇಕು ಅಂತಂದರೆ ಸೆಕೆಂಡ್ ಟಾಪಿಕ್ ಫೈಂಡಿಂಗ್ ಇನ್ವರ್ಸ್ ಬೈ ಸ್ಪ್ಲಿಟಿಂಗ್ ಇನ್ ಟು ಪಾರ್ಷಿಯಲ್ ಫ್ರ್ಯಾಕ್ಷನ್ ಜನರಲಿ ಅದು ಅಪ್ಲೈ ಆಗುತ್ತೆ, ಅದು ಕಲ್ತ್ಕೊಂಡಿರಬೇಕು. ಸೊ ಇದೆರಡೂ ಮಿಸ್ ಮಾಡದೆ ಕಲ್ತ್ಕೊಳ್ಳಿ. ಇದರಲ್ಲೂ ಇದೆರಡು ಟಾಪಿಕ್ ಕಲ್ತ್ಕೊಂಡ್ರು ಈಸಿಯಾಗಿ 12-13 ಮಾರ್ಕ್ಸ್ ಸ್ಕೋರ್ ಮಾಡ್ಕೋಬೋದು. ಮಾಡ್ಯೂಲ್ 5 ಪ್ರಾಬಬಿಲಿಟಿ, ಅದರಲ್ಲಿ ನಿಮಗೇನಾದರೂ ಬೇಸ್ ಥಿಯರಮ್ ಮತ್ತು ಅಡಿಷನ್ ಥಿಯರಮ್ ಬಂದುಬಿಟ್ರೆ ಈಸಿಯಾಗಿ ಡಿರೈವೇಷನ್ ಇರೋದ್ರಿಂದ 6/6 ಸೊ 12 ಮಾರ್ಕ್ಸ್ ಟೋಟಲಿ ಸ್ಕೋರ್ ಮಾಡ್ಬೋದು. ಇಲ್ಲಾಂದರೆ ಬೇಸ್ಡ್ ಆನ್ ದಟ್ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಪ್ರಾಬ್ಲಮ್ಸ್ ಬಂದರೆ ಫಾರ್ಮುಲಾ ಗೊತ್ತಿರೋದ್ರಿಂದ ಸಬ್ಸ್ಟಿಟ್ಯೂಟ್ ಮಾಡಿ ಸಿಂಪ್ಲಿಫೈ ಮಾಡಬೇಕಾಗತ್ತೆ. ಸೊ ವರ್ಸ್ಟ್ ಕೇಸಲ್ಲಿ ನಿಮಗೆ ಇದರಲ್ಲಿ 10-12 ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು. ಸೊ ಇಷ್ಟು ನಾನು ಹೈಲೈಟ್ ಮಾಡಿರೋಷ್ಟು ನೀವು ಕಲ್ತ್ಕೊಂಡ್ರೆ ಈಸಿಯಾಗಿ 55-60 ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು. ಸೊ ಶಾರ್ಟ್ಲಿ ವಿ ವಿಲ್ ಬಿ ಕಮಿಂಗ್ ಅಪ್ ವಿತ್ ದ ಫಾರ್ಮುಲಾಸ್ ರಿಕ್ವೈರ್ಡ್ ಫಾರ್ ಲರ್ನಿಂಗ್ ಆಲ್ ದಿಸ್ ಟಾಪಿಕ್ಸ್. ಆಲ್ ದಿ